हेलो माय डियर स्टूडेंट, वेलकम बैक टू अवर क्लास। ना कलय वीडियोदे भारत भौगोलिक लक्षण बैंक अध्ययन अद्र मुंदरद भागद वीडियोद द ईस्टर्न घाट्स आंड वेस्टर्न घाट्स भारत पूर्व घट पश्चिम घट बे वीडियोद ना अध्ययन भारत नक्षे पूर्व घट पश्चिम घट दिखने कंबरता नोड़ो। भारत नक्षेय पश्चिम दिखने कंबरवु प्रदेश ऐनल इत भारत पश्चिम घट भारत नक्षेय पूर्व दिखने कंबरतल प्रदेश ऐन प्रदेश इत भारत पूर्व घट प्रदेश कंबरतव ना मोदलने अध्ययन अंश अंदर ईस्टर्न घाट्स भारत पूर्व घट ईस्टर्न एज ऑफ डेक्कन प्लेटो फ्रम महानदी वैली टू नीलगिरी हिल्स यह पूर्व घटे प्रारंभवा अंत्यव का नोड़ महानदिया प्रारंभवा अव नीलगिरी पर्वत वे विशाल चाचिकवद्रे पूर्व घटो पूर्व घट दक्कन प्रस्थभूमि पूर्व करावली मध्यदे बं भाग ऐन प्रदेश के करते पूर्व घट करते दक्कन प्रस्थभूमि पूर्व करावली भाग मध्यदे बरतल आ प्रदेश के करते अब पूर्व घट प्रदेश करते। सिक्स स्टेट ओडिशा छत्तीसगढ़ आंध्र तेलंगाण कर्नाटक एंड तमिलनाडु पूर्व घट आरु राज्य हरडिकोंडद आरु राज्य ओरिस्सा छत्तीसगढ़ आंध्र तेलंगाण कर्नाटक तमिलनाडु आरु राज्य विशाल चाचिकवद्रे पूर्व घट प्रदेश लेंथ 1400 किलोमीटर पूर्व घट 1400 किलोमीटर विस्तीर्णतेयन्न ओळगोंडद यावुदु पूर्व घट डिस्कंटिन्यूस एंड इर्रेगुलर डिस्ट्रैक्टेड बाय रिवर्स ड्रेनिंग इन टू द बे ऑफ बेंगाल पूर्व घट अनेक नदी हरिदु बंगाल कोल्लेयल्लि तम्म अंत्यवन्न कांतावु इदरिंद अत्यंत संपत्भरितवाद यावुदंद्रे पूर्व घट्टगळु। नेक्स्ट हाइट फेक इन ईस्टर्न घाट्स अमरकोंड 1680 मीटर्स यह पूर्व घटली एतरव गिरीशिखर का अदरलू अमरकोंड अब 1680 मीटर एतरव गिरीशिखर अद अदू कूड़ा महेंद्रगिरी इन ओडिशा जावदी हिल्स इन तमिलनाडु ओडिशा राज्य में महेंद्रगिरी कंबरतद जावदी हिल्स अब तमिलनाडु राज्य में कंबरत प्रमुख गिरीशिखर इले पूर्व घटली। नेक्स्ट वेस्टर्न घाट्स स्ट्रेच फ्रॉम टेपी रिवर टू कन्याकुमारी पश्चिम घटना प्रारंभवा अंत्यवाद्रे टेपी नदिया प्रारंभवा कन्याकुमारी वे विशाल चाचिकवो पश्चिम घटना टेपी नदिया प्रारंभवा कन्याकुमारी वे विशाल चाचिकवो पश्चिम घटना वेस्टर्न एज ऑफ डेक्कन प्लेटू पॉपुलर नेम सह्याद्री पश्चिम घटना दक्कन प्रस्थभूमि पश्चिम करावली मध्यदे बंत भाग के करते ना पश्चिम घट करते दक्कन प्रस्थभूमि पश्चिम करावली मध्यद भाग आ प्रदेश के करते ना पश्चिम घट करते पश्चिम करावली दक्कन प्रस्थभूम मध्यदेन भाग रही भाग के करते ना पश्चिम घट प्रदेश करते यह पश्चिम घटे इन कूड़ा अब करतर आसर सह्याद्री बेट कूड़ा करतर यदा पश्चिम घट। नेक्स्ट हाइट इनक्रीज फ्रॉम नॉर्थ टू साउथ उत्तर दक्षिण कड़े बंदे पश्चिम घट एर बदलवे आगत जास्ति प्रमाण एत कर्तवर दक्षिण कंबरतव उत्तर कड़म प्रमाण दक्षिण कड़े बंदे इतर एतर हेच्चु आकोत बरत पश्चिम घटू लेंथ 1600 किलोमीटर यह पश्चिम घट 1600 किलोमीटर विस्तीर्णवन यू पश्चिम घटो। वेस्टर्न घाट्स रिवर्स
the rivers that originate in western ghats and flow towards east. ಈ ಪಶ್ಚಿಮ ಘಟ್ಟಗಳಲ್ಲಿ ಅನೇಕ ನದಿಗಳು ಉಗಮ ಹೊಂದವು. ಆ ಉಗಮ ಹೊಂದಿದಂಥ ನದಿಗಳಲ್ಲಿ ಕೆಲವೊಂದಿಷ್ಟು ಪೂರ್ವ ದಿಕ್ಕಿಗೆ ಹರಿದು ಅವು ಬಂಗಾಳ ಕೊಲ್ಲಿಯಲ್ಲಿ ತಮ್ಮ ಅಂತ್ಯವನ್ನು ಕಾಣ್ತವು. ಅದರಲ್ಲಿಯೂ ಗೋದಾವರಿ, ಕೃಷ್ಣಾ, ಕಾವೇರಿ ಆ್ಯಂಡ್ ಮೆನಿ ಸ್ಮಾಲರ್ ಟ್ರಿಬ್ಯೂಟರಿ ರಿವರ್ಸ್ ಸಚ್ ಆ್ಯಸ್ ತುಂಗಭದ್ರಾ, ಭೀಮಾ, ಮಲಪ್ರಭಾ, ಘಟಪ್ರಭಾ, ಹೇಮಾವತಿ, ಕಬಿನಿ. ಈ ಗೋದಾವರಿ, ಕೃಷ್ಣಾ, ಕಾವೇರಿ ಇವು ಪ್ರಮುಖ ನದಿಗಳು. ಈ ಪ್ರಮುಖ ನದಿಗಳು ಅಲ್ಲದ ಕೆಲವೊಂದಿಷ್ಟು ಉಪನದಿಗಳು ಕೂಡ ಅದಾವ. ಅದು ತುಂಗಭದ್ರಾ, ಭೀಮಾ, ಮಲಪ್ರಭಾ, ಘಟಪ್ರಭಾ, ಹೇಮಾವತಿ, ಕಬಿನಿ. ಈ ಉಪನದಿಗಳು ಕೂಡ ಮತ್ತು ಪ್ರಮುಖ ನದಿಗಳು ಕೂಡ ಎಲ್ಲಿ ಉಗಮವಂತವಂದ್ರೆ ಪಶ್ಚಿಮ ಘಟ್ಟದಲ್ಲಿ ಉಗಮಿಸಿ ಪೂರ್ವ ದಿಕ್ಕಿ ಹರಿದು ಅವು ಬಂಗಾಳ ಕೊಲ್ಲಿಯಲ್ಲಿ ತಮ್ಮ ಅಂತ್ಯವನ್ನು ಕಾಣ್ತವು. ಇಲ್ಲಿ ಕಂಡು ಬರುತ್ತಲ್ರಿ, ಇದು ಗೋದಾವರಿ ನದಿ. ಇಲ್ಲಿ ಪಶ್ಚಿಮ ಘಟ್ಟದಲ್ಲಿ ಉಗಮಿಸಿ ಈ ಮಾರ್ಗವಾಗಿ ಹರಿದು ಇಲ್ಲಿ ಬಂಗಾಳ ಕೊಲ್ಲಿಯಲ್ಲಿ ತಮ್ಮ ಅಂತ್ಯವನ್ನು ಕಾಣ್ತವು. ನೆಕ್ಸ್ಟ್ ಇಲ್ಲಿ ಕೃಷ್ಣಾ ನದಿ ಇಲ್ಲಿ ಪಶ್ಚಿಮ ದಿಕ್ಕಿನಲ್ಲಿ ಪಶ್ಚಿಮ ಘಟ್ಟದಲ್ಲಿ ಉಗಮಿಸಿ ಪೂರ್ವ ದಿಕ್ಕಿಗೆ ಹರಿದು ಇಲ್ಲಿ ಬಂಗಾಳ ಕೊಲ್ಲಿಯಲ್ಲಿ ತಮ್ಮ ಅಂತ್ಯವನ್ನು ಕಾಣ್ತದೆ. ನೆಕ್ಸ್ಟ್ ಕಾವೇರಿ ನದಿ ಇಲ್ಲಿ ಪಶ್ಚಿಮ ಘಟ್ಟಗಳಲ್ಲಿ ಉಗಮಿಸಿ ಈ ಮಾರ್ಗವಾಗಿ ಹರಿದು ಪೂರ್ವಕ್ಕೆ ಹರಿದು ಇಲ್ಲಿ ಬಂಗಾಳ ಕೊಲ್ಲಿಯಲ್ಲಿ ತಮ್ಮ ಅಂತ್ಯವನ್ನು ಕಾಣ್ತವು. ಇವು ಪ್ರಮುಖ ನದಿಗಳು. ಉಪನದಿಗಳು ಕೂಡ ಪ್ರಮುಖ ನದಿಗಳನ್ನ ಸೇರಿಕೊಂಡು ಅವು ಬಂಗಾಳ ಕೊಲ್ಲಿಯಲ್ಲಿ ತಮ್ಮ ಅಂತ್ಯವನ್ನು ಕಾಣ್ತವು. ನೆಕ್ಸ್ಟ್ ದ ರಿವರ್ಸ್ ದಟ್ ಒರಿಜಿನೇಟ್ ಇನ್ ವೆಸ್ಟರ್ನ್ ಘಾಟ್ಸ್ ಆ್ಯಂಡ್ ಫ್ಲೋ ಟುವರ್ಡ್ಸ್ ವೆಸ್ಟ್. ಇಲ್ಲಿ ಕೆಲವೊಂದಿಷ್ಟು ನದಿಗಳು ಪಶ್ಚಿಮ ಘಟ್ಟಗಳಲ್ಲಿ ಉಗಮಿಸಿ ಪಶ್ಚಿಮ ದಿಕ್ಕಿಗೆ ಹರಿದು ಅರಬ್ಬಿ ಸಮುದ್ರದಲ್ಲಿ ತಮ್ಮ ಅಂತ್ಯವನ್ನು ಕಾಣ್ತವು. ಅವು ಪ್ರಮುಖ ನದಿಗಳು ಯಾವಂದ್ರೆ ಫೆರಿಯಾರ್, ಭರತಪುಜಾ, ನೇತ್ರಾವತಿ, ಶರಾವತಿ, ಮಾಂಡೋವಿ. ಈ ಫೆರಿಯಾರ, ಭರತಪುಜಾ, ನೇತ್ರಾವತಿ, ಶರಾವತಿ, ಮಾಂಡೋವಿ ಈ ನದಿಗಳು ಏನಂದ್ರೆ ಪಶ್ಚಿಮ ಘಟ್ಟದಲ್ಲಿ ಉಗಮಿಸಿ ಪಶ್ಚಿಮ ದಿಕ್ಕಿಗೆ ಹರಿದು ಅರಬ್ಬಿ ಸಮುದ್ರದಲ್ಲಿ ತಮ್ಮ ಅಂತ್ಯವನ್ನು ಕಾಣ್ತವು. ಇವು ಪಶ್ಚಿಮ ದಿಕ್ಕಿಗೆ ಹರಿಯುವ ಪ್ರಮುಖ ನದಿಗಳು. ನೆಕ್ಸ್ಟ್ 68 ಗುಜರಾತ್, ಮಹಾರಾಷ್ಟ್ರ, ಗೋವಾ, ಕರ್ನಾಟಕ, ಕೇರಳ ಆ್ಯಂಡ್ ತಮಿಳ್ನಾಡು. ಈ ಪಶ್ಚಿಮ ಘಟ್ಟಗಳು 6 ರಾಜ್ಯಗಳಲ್ಲಿ ವಿಶಾಲವಾಗಿ ಚಾಚಿಕೊಂಡದ. ಆ 6 ರಾಜ್ಯಗಳಂದ್ರೆ ಗುಜರಾತ್, ಮಹಾರಾಷ್ಟ್ರ, ಗೋವಾ, ಕರ್ನಾಟಕ, ಕೇರಳ, ತಮಿಳ್ನಾಡು. ಈ 6 ರಾಜ್ಯಗಳಲ್ಲಿ ವಿಶಾಲವಾಗಿ ಚಾಚಿಕೊಂಡದ. ಯಾವುದು ಪಶ್ಚಿಮ ಘಟ್ಟಗಳು. ಇಲ್ಲಿ ಭಾರತ ನಕ್ಷೆಯ ಪಶ್ಚಿಮ ದಿಕ್ಕಿನಲ್ಲಿರ್ತಕ್ಕಂಥ ಈ ಗುಜರಾತದಲ್ಲಿ ಈ ಪ್ರದೇಶಗೆಲ್ಲ ಇಲ್ಲಿ ಪಶ್ಚಿಮ ಘಟ್ಟಗಳು ಕಂಡು ಬರ್ತಾವೆ. ಅದರ ನಂತರದಲ್ಲಿ ಮಹಾರಾಷ್ಟ್ರದಲ್ಲಿ ಕೂಡ ಇಲ್ಲಿ ಪಶ್ಚಿಮ ಘಟ್ಟಗಳು ಕಂಡು ಬರ್ತಾವೆ. ಅದರ ನಂತರದಲ್ಲಿ ಗೋವಾ ರಾಜ್ಯದಲ್ಲಿ ಕೂಡ ಈ ರೀತಿಯಾಗಿ ಇಲ್ಲಿ ಕಂಡು ಬರ್ತದೆ. ನಂತರದಲ್ಲಿ ಕರ್ನಾಟಕದಲ್ಲಿ ಪಶ್ಚಿಮ ಘಟ್ಟಗಳು ಈ ರೀತಿಯಾಗಿ ವಿಶಾಲವಾಗಿ ಚಾಚಿಕೊಂಡವ. ಅದರ ನಂತರದಲ್ಲಿ ಕೇರಳ ರಾಜ್ಯದಲ್ಲಿ ಕೂಡ ಈ ರೀತಿಯಾಗಿ ವಿಶಾಲವಾಗಿ ಚಾಚಿಕೊಂಡದ. ಯಾವುದು ಪಶ್ಚಿಮ ಘಟ್ಟಗಳು. ಅದರ ನಂತರದಲ್ಲಿ ತಮಿಳುನಾಡಿನಲ್ಲಿ ಕೂಡ ಈ ರೀತಿಯಾಗಿ ವಿಶಾಲವಾಗಿ ಚಾಚಿಕೊಂಡದ. ಟೋಟಲ್ ಆಗಿ 6 ರಾಜ್ಯಗಳಲ್ಲಿ ಈ ಪಶ್ಚಿಮ ಘಟ್ಟಗಳು ವಿಶಾಲವಾಗಿ ಹಬ್ಬಿಕೊಂಡದ. ಇವತ್ತಿನ ವಿಡಿಯೋದೊಳಗೆ ನಾವು ಭಾರತ ಘಟ್ಟ ಪ್ರದೇಶಗಳ ಬಗ್ಗೆ ಅಧ್ಯಯನ ಮಾಡಿದ್ದು, ಪೂರ್ವ ಘಟ್ಟಗಳು ಮತ್ತು ಪಶ್ಚಿಮ ಘಟ್ಟಗಳ ಬಗ್ಗೆ ಇವತ್ತಿನ ವಿಡಿಯೋದಾಗ ನಾವು ಅಧ್ಯಯನ ಮಾಡಿದ್ದು. ಇನ್ನು ಮುಂದಿನ ವಿಡಿಯೋದೊಳಗೆ ಭಾರತ ಕರಾವಳಿ ಪ್ರದೇಶಗಳ ಬಗ್ಗೆ ನಾವು ಅಧ್ಯಯನವನ್ನು ಮಾಡೋಣ. ಥ್ಯಾಂಕ್ ಯು.